ತಿಂಗಳಿಗೆ 2,000 ನಿಮ್ಮ ಅಕೌಂಟಿಗೆ ಬರುತ್ತೆ ತಿಂಗಳ. ನಿಮ್ಮನೆ ಕರೆಂಟ್ ಬಿಲ್ ಬರ್ತಾ ಇದೆಯಲ್ಲ, ಈಗ ಎಷ್ಟು ಬರುತ್ತಮ್ಮ? ಒಂದು 500 ರೂಪಾಯಿ ಬರುತ್ತೆ. ಇನ್ಮೇಲೆ 500 ರೂಪಾಯಿ ಕರೆಂಟ್ ಬಿಲ್ ಕಟ್ಟೋದು ಬೇಡ. ಈಗ ನಿಮ್ಗೆ 5 ಕೆಜಿ ಅಕ್ಕಿ ಬರ್ತಾ ಇದೆಯಲ್ಲ, ಇನ್ನು ಮುಂದೆ 10 ಕೆಜಿ ಅಕ್ಕಿ ಕೊಡ್ತೀವಿ. ಇದೆಲ್ಲ ಸಿಗಬೇಕು ಅಂದರೆ ನೀವೇನು ಮಾಡಬೇಕಮ್ಮ ಅಂದರೆ ಕಾಂಗ್ರೆಸ್ಸಿಗೆ ಓಟ್ ಹಾಕಿ. ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ರೆ ನಿಮ್ಗೆ 2,000 ಸಿಗುತ್ತೆ, ಮನೆ ಕರೆಂಟ್ ಬಿಲ್ಲು ಫ್ರೀ ಆಗುತ್ತೆ, ಜೊತೆಗೆ ನಿಮಗೆ 5 ಕೆಜಿ ಸೇರಿಸಿ ಒಬ್ಬರಿಗೆ 10 ಕೆಜಿ ಸಿಗುತ್ತೆ. ನೀವೆಲ್ಲರೂ ನೀವೆಲ್ಲ ಸೇರಿ ಮನೆಯವರೆಲ್ಲ ಸೇರಿ ಎಲ್ಲ ಸವಲತ್ತು ಸಿಗುತ್ತೆ ಅಂತ ಹೇಳಿ ಮಾತಾಡ್ಕೊಂಡು ಕಾಂಗ್ರೆಸ್ಸಿಗೆ ಓಟ್ ಹಾಕಿ ಆಯ್ತಾ? ಗೋಪಾಲಕೃಷ್ಣ ಅವರು ಬಂದಿದ್ರಲ್ಲ ಬಳೆ ಕೋಲಾಟ ಗೊತ್ತಾಯ್ತಾ ನೋಡಿ ಅವರಿಗೆ ಓಟ್ ಹಾಕಿ ಆಯ್ತಮ್ಮ. ಇದು ಏನಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಒಂದು ತೀರ್ಮಾನ ಮಾಡಿದ್ವಿ, ಮನೆಯ ಪ್ರತಿ ಗೃಹಿಣಿಗೆ 2,000 ರೂಪಾಯಿ ಕೊಡಬೇಕು ಅಂತ ಒಂದು. ಮತ್ತೆ ಈ ಮನೆ ಕರೆಂಟ್ ಜೊತೆಗೆ ಈಗ 5 ಕೆಜಿ ಅಕ್ಕಿ ಬರ್ತಾ ಇದೆಯಲ್ಲ, ಬಿಜೆಪಿ ಸರ್ಕಾರ 5 ಕೊಡ್ತಿದೆಯಲ್ಲ, ಅದನ್ನು ಒಬ್ಬರಿಗೆ 10 ಕೆಜಿ ಮಾಡ್ತೀವಿ. ಸೊ ಇದೆಲ್ಲದೂ ನಿಮಗೆ ಸಿಗಬೇಕು ಅಂದರೆ ನೀವು ನಮ್ಮ ಪಕ್ಷಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಓಟ್ ಹಾಕಿ. ಇದಕ್ಕೆ ಇದೆಲ್ಲ ಕೊಡ್ತೀವಿ ಅನ್ನೋದಕ್ಕೆ ಈ ಗ್ಯಾರಂಟಿ ಕಾರ್ಡ್ ಕೊಡ್ತಾ ಇದ್ದೀವಿ. ಪ್ರತಿ ತಿಂಗಳು ನಿಮಗೆ 2,000 ಬರುತ್ತಮ್ಮ, ಪ್ರತಿ ತಿಂಗಳು. ಮತ್ತೆ ಅಕೌಂಟ್ ನಂಬರ್ ನಿಮ್ ಫೋನ್ ನಂಬರ್ ಕೊಟ್ಟರಲ್ಲ, ಈಗ ಫೋನ್ ಪೇ ಮಾಡ್ತಾರಾ? ಅಕೌಂಟ್ ಡೀಟೇಲ್ಸ್ ಅದರಲ್ಲೇ ಸಿಗುತ್ತೆ. ಅಯ್ಯೋ ಇದಿಷ್ಟು ಗ್ಯಾರಂಟಿ. ಇದೆಲ್ಲ ಸಿಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು? ಸರ್ಕಾರ ಬರಬೇಕು. ನೀವ್ ಬಿಜೆಪಿ ಸರ್ಕಾರ ಬಂದು ನಂಗೆ 2,000 ಬರಲ್ಲ ಕರೆಂಟ್ ಫ್ರೀ ಮಾಡಲ್ಲ ಅಂದ್ರೆ ಆಗುತ್ತೆ? ಅದಕ್ಕೆ ನೀವೆಲ್ಲ ಸಹಾಯ ಮಾಡಿದ್ರೆ ಎಷ್ಟು ಕಾರ್ಡ್ ಇದೆಯಪ್ಪ ನಿಮ್ಮ ಮನೇಲಿ? ಜೊತೆಗೆ ಈಗ ಈ ಮನೆ ಕರೆಂಟ್ ಬಿಲ್ ಕಟ್ತಿದ್ದೀರಲ್ಲ, ಈ ಕರೆಂಟ್ ಬಿಲ್ನ ಇನ್ಮೇಲೆ ಕಟ್ಟೋದು ಬೇಡ. ಇನ್ಮೇಲೆ ಅಂದರೆ ಎಲೆಕ್ಷನ್ ಆದಮೇಲೆ. ಈಗ ನಿಮಗೆ ಒಬ್ರಿಗೆ 5 ಕೆಜಿ ಅಕ್ಕಿ ಬರ್ದಿದೆಯಲ್ಲ, ಇನ್ ಮುಂದೆ 10 ಕೆಜಿ ಅಕ್ಕಿ ಕೊಡ್ತೀವಿ. ಅಕ್ಕಿ ಕೊಡದಿದ್ರೆ ಅಡ್ಡಿಲ್ಲ ಮಾರ, ಅದೊಂದು ರಸ್ತೆ ನೋಡಿ ಅಲ್ಲಿ ಹಂಗಾಗಿದೆ. ಅಲ್ಲಿಂದ ಮುಂದಲ್ಲ ಅಲ್ಲ ಅದಾಯ್ತು, ಎಲ್ಲಾ ಕಡೆ ಆಗ್ತಿದೆ. ಈ ಗೋಪಾಲಕೃಷ್ಣ ಅವರನ್ನ ನಿಲ್ಸಿದೀವಿ, ಗೆಲ್ಸಿ ಕಾಂಕ್ರೀಟ್ ರೋಡ್ ಮಾಡಿಸ್ಕೊಡ್ತೀವಿ. ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಇಲ್ಲ ನಾವು ಹಾಕದ ಅವರಿಗೆ ಬಂದಿಲ್ಲ ಇಲ್ಲಿಗಿಲ್ಲ ಬಿಡಿ. ಈಗ ಇರ್ಲಿಲ್ಲ 2,000 ಗೋಪಾಲಕೃಷ್ಣ ಅವ್ರು ಗೆಲ್ತಾರೆ, ರಸ್ತೆ ಮಾಡ್ಸಾರೆ. ಪ್ರತಿ ಸಲ ಹಂಗೆ ಈ ಕಾರ್ಡ್ ಹೇಳೋದು ನಿಮ್ಗೆ ಅರ್ಥ ಆಯ್ತಾ? ತಿಂಗಳಿಗೆ ನಿಮ್ ಖರ್ಚಿಗೆ 2,000 ಸಿಗುತ್ತಮ್ಮ. ಮನೆ ಕರೆಂಟ್ ಬಿಲ್ ಇನ್ಮೇಲೆ ಕಟ್ಟಲ್ಲ, ಅಲ್ಲ ರಸ್ತೆ ಚೆನ್ನಾಗಿರೋದಕ್ಕೆ ಬೇಡ, ಅಲ್ಲಿ ಬರಂಗಿಲ್ಲ. ಅಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ ಅಂತ ಕೊಡ್ತೀವಮ್ಮ ನಿಮ್ಗೆ. ಇದು ಪ್ರತಿ ತಿಂಗಳು ನಿಮ್ಗೆ ನಿಮ್ಮ ಅಕೌಂಟಿಗೆ 2,000 ಬರುತ್ತೆ ಪ್ರತಿ ತಿಂಗಳು ಆಯ್ತಾ? ಈಗ ಮನೆ ಕರೆಂಟ್ ಬಿಲ್ ಇದೆಯಾ, ಈಗ ಕಟ್ತಾ ಇದ್ದಾರಲ್ಲ, ಈ ಕರೆಂಟ್ ಬಿಲ್ ಇನ್ಮೇಲೆ ಇರೋದಿಲ್ಲ. ಈಗ ನಿಮಗೆ 1 ಕೆಜಿ ಅಕ್ಕಿ ಬರ್ತಾ ಇದೆ ಈಗ ತಿಂಗಳಿಗೆ, 5 ಕೆಜಿ ಬರ್ತಾ ಇದೆ ಅಲ್ವಾ? 5 ಬರ್ತಿದೆ, ಇನ್ ಮುಂದೆ 10 ಕೆಜಿ ಕೊಡ್ತೀವಿ ಆಯ್ತಾ? ಇದೆಲ್ಲ ನಿಮಗೆ ಸಿಗಬೇಕು ಅಂದರೆ ನೀವು ಏನು ಮಾಡ್ಬೇಕಮ್ಮ? ಕಾಂಗ್ರೆಸ್ಸಿಗೆ ಓಟ್ ಹಾಕ್ಬೇಕಾಯ್ತಾ? ಕೈ ಚಿಹ್ನೆಗೆ ಓಟ್ ಹಾಕಿ. ಏನೇನು ಸಿಗುತ್ತೆ ಹೇಳಿ? ತಿಂಗಳ ಪ್ರತಿ ತಿಂಗಳು ನಿಮಗೆ 2,000 ಬರುತ್ತೆ ಖರ್ಚಿಗೆ. ಕರೆಂಟ್ ಬಿಲ್ ಮನೆಯಲ್ಲಿ ಫ್ರೀ ಆಗುತ್ತೆ ಆಯ್ತಾ? ಅಕ್ಕಿ ಒಬ್ಬರಿಗೆ 10 ಕೆಜಿ ಸಿಗುತ್ತೆ. ಇದೆಲ್ಲ ನಿಮಗೆ ಸಿಗಬೇಕು ಅಂದರೆ ಕಾಂಗ್ರೆಸ್ ಓಟ್ ಹಾಕಿ ಆಯ್ತಾ? ನೀವು ಬಂದು ಕಾಂಗ್ರೆಸ್ ಕೈ ಚಿಹ್ನೆ ಹಾಕಿ.
ಸಂಗೀತ ಎರಡು ಕಾರ್ಡ್ ಅಲ್ವಾ ಇಪ್ಪತ್ತಾರ ಮೊಬೈಲ್ ನಂಬರ್ ನಿಮ್ದು ನಿಮ್ಗೆ ಅರ್ಥ ಆಯ್ತಲ್ಲ ನಾನು ಹೇಳಿದ್ದು ನೀವು ಏನ್ ಮಾಡ್ಬೇಕು ಇಷ್ಟೆಲ್ಲ ಸಿಗ್ಬೇಕು ಅಂದ್ರೆ ಕಾಂಗ್ರೆಸ್ ಓಟ್ ಹಾಕ್ಬೇಕು ಇಲ್ಲಿ ಯಾರು ಕಾಂಗ್ರೆಸ್ ಗೋಪಾಲಕೃಷ್ಣ ಬೇಳೂರಿ ಗೋಪಾಲಕೃಷ್ಣ ಬೇಳೂರು ಬೇಳೂರು ಗೋಪಾಲಕೃಷ್ಣ ಮೊನ್ನೆ ಇದಕ್ಕೆ ಬಂದಿರಲ್ಲ ಮೇ ತಿಂಗಳ 15ನೇ ತಾರೀಕು ಮಳೆ ಕೋಲಾಟಕ್ಕೆಲ್ಲ ಅವರು ನಿಮ್ಮ ಅಕೌಂಟಿಗೆ 2000 ಬರುತ್ತಮ್ಮ ತಿಂಗಳಿಗೆ ಪ್ರತಿ ತಿಂಗಳು ನಿಮ್ಗೆ ನಿಮ್ಮ ಮನೆ ಎರಡು ಒತ್ತಿಗೆ ಇದ್ರೆ ಕರೆಂಟ್ ಬಿಲ್ ಒಂದ್ ಫ್ರೀ ಆಗುತ್ತೆ ಸಪರೇಟ್ ಆಗಿ ಒಬ್ಬೊಬ್ಬರು ಆಯ್ತಾ ನೀವು ಅದೆಲ್ಲ ಸಿಗಬೇಕು ಅಂದ್ರೆ ನೀವು ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು ಕಾಂಗ್ರೆಸ್ ಸರ್ಕಾರ ಬರಬೇಕು ಆಯ್ತಾ ನೀವೆಲ್ಲ ಹೇಳಿ ಹೆಣ್ಮಕ್ಳೆಲ್ಲ ಮಾತಾಡ್ಕೊಂಡು ಮನೆ ರೀತಿಯವರೆಲ್ಲ ಹೇಳಿ.